ಸಚಿವ ಸುಧಾಕರ್ ರಾಜೀನಾಮೆಗೆ ಕುಮಾರಸ್ವಾಮಿ ಒತ್ತಾಯಿಸಿದ. ಮಚ್ಚು ಕತ್ತಿ ಹಿಡಿಯೋನನ್ನ ಮಂತ್ರಿ ಮಾಡ್ಕೊಂಡಿದ್ದೀರಿ ಅಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಎಚ್ಡಿಕೆ ಆಕ್ರೋಶ. ದಲಿತ ಪರ ಕಾಳಜಿ ಇರುವ ಬಿಲ್ ಅನ್ನ ಪಾಸ್ ಮಾಡಿದ್ದೀರಿ. ಕಸದ ಬುಟ್ಟಿಗೆ ಹಾಕೋದಕ್ಕಾಗಿ ದಲಿತ ಬಿಲ್ ಮಾಡ್ಕೊಂಡಿದ್ದೀರಾ? ತಕ್ಷಣ ನಿಮ್ಮ ಮಂತ್ರಿಯನ್ನ ಸಂಪುಟದಿಂದ ವಜಾ ಮಾಡಿ ಅಂತ ಸಚಿವ ಡಿ ಸುಧಾಕರ್ ಅನ್ನ ಸಂಪುಟದಿಂದ ಕೈ ಬಿಡುವಂತೆ ಎಚ್ಡಿಕೆ ಆಗ್ರಹಿಸಿದ. ಕಾಂಗ್ರೆಸ್ ವಿರುದ್ಧವೂ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಎಚ್ಡಿಕೆ. ಸತ್ಯಾಸತ್ಯತೆ ಏನೇ ಇರಲಿ, ತಕ್ಷಣ ಅವ್ರನ್ನ ಬಂಧಿಸ್ತಕ್ಕಂಥ ಕೆಲಸ ನಡೀತದೆ ಆ ಕಾನೂನಿನಲ್ಲಿ. ಆದರೆ ಇಲ್ಲಿ ಒಬ್ಬ ಮಂತ್ರಿ ದಲಿತ ಸಮಾಜದ ಹೆಣ್ಣು ಮಕ್ಕಳ ಮೇಲೆ ಇದೆಲ್ಲ ಕತ್ತಿವೆ ಮಚ್ಚು ಬೇರೆ ತಗೊಂಡೋಗಿ ಅದೆಲ್ಲ ಆಂಧ್ರ ಪ್ರದೇಶದಲ್ಲಿ ನಾವು ಮಚ್ಚಿಟ್ಕೊಂಡು ಓಡಾಡ್ತಿದ್ದವರು ನನ್ನ ಬೆಂಬಲಿಗರು ನಾವೆಲ್ಲ ಭಾಳ ನೋಡಿದ್ದೀವಿ ಅಂತೇಳಿ ಹಲವಾರು ರೀತಿಯ ಪದಬಳಕೆಯನ್ನು ಮಾಡ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರೇ, ನಿಮಗೇನಾದರೂ ಪದೇ ಪದೇ ಬೇರೆ ಪಕ್ಷಗಳ ಬಗ್ಗೆ ಮಾನ ಮರ್ಯಾದೆ ಇದೆಯಾ ನಿಮಗೆ? ಇದೆಯಾ ಮಾನ ಮರ್ಯಾದೆ ಅಂತ ಹೇಳ್ತಿರಲ್ಲ, ನಿಮಗೇನಿದೆ ಅಂತ ಕೇಳಲಿಕ್ಕೆ ಬಯಸ್ತೀನಿ. ನಿನ್ನೆ ದಿನ ಈ ಪ್ರಕರಣದಲ್ಲಿ ಯಾವ ಪೊಲೀಸ್ ಅಧಿಕಾರಿಗಳು ಅಟ್ರಾಸಿಟಿಗೆ ಸಂಬಂಧಪಟ್ಟಾಗಿ FIR ಹಾಕಿದ್ದಾರೆ ಆ ಅಧಿಕಾರಿಗಳಿಗೆ ಯಾವ ರೀತಿ ನಿಮ್ಮಿಂದ ಬೆದರಿಕೆ ಒಡ್ಡಿದ್ದೀರಿ? ಕಮಿಷನರ್ಗೆ ಎಷ್ಟು ಗಂಟೆಯಲ್ಲಿ ಫೋನ್ ಮಾಡಿದ್ರಿ? ನನ್ನ ಮಂತ್ರಿಮಂಡಲದ ಸಚಿವನ ಮೇಲೆ ನಿಮ್ಮ ಅಧಿಕಾರಿಗಳು FIR ಆಗ್ತಕ್ಕಂಥ ಉದ್ದಟತನ ತೋರಿಸಿದ್ದೀರಿ. ನಾನು ಅವನ ಅಧಿಕಾರಿ, ಮೊದಲು ಅವನ್ನ ಅಮಾನತುಗೊಳಿಸಿ ಇದನ್ನು ನಿಮ್ಮ ಕಮಿಷನರಿಗೆ ಮಾತನಾಡ್ತೀರಿ. ಇದು ನೀವು ದಲಿತರನ್ನ ರಕ್ಷಣೆ ಕೊಡ್ತಕ್ಕಂಥ ಸರ್ಕಾರ ಇದು. ಇವತ್ತು ಬೆಳಗ್ಗೆ ನಿಮ್ಮ ಉಪಮುಖ್ಯಮಂತ್ರಿ ಅವನು ಯಾರು ಅಧಿಕಾರಿ FIR ಹಾಕಿದ್ದಾನೆ, ಆ ರೆಕಾರ್ಡ್ಸ್ ಎಲ್ಲ ಮನೆಗೆ ತಗೊಂಬ ಅಂತ ಕರೀತಾರೆ. ಇದು ಈ ಸರ್ಕಾರದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಯಾವ ಬಿಲ್ ತಂದ್ರಿ ದಲಿತರಿಗೆ ರಕ್ಷಣೆ ಕೊಡ್ತೀವಿ, ದಲಿತರ ಭೂಮಿಗಳನ್ನು ಉಳಿಸ್ತೀವಿ ಹೇಳಿದ್ದೀರಿ. ಇವತ್ತು ನಾನು ಅವರೇನೋ ಮಂತ್ರಿಗಳು ನಾನು ಕಾನೂನುಬದ್ಧವಾಗಿ ಖರೀದಿ ಮಾಡಿದ್ದೀನಿ ಅಂತ ಏನು ಹೇಳ್ತಾರೆ, ಖರೀದಿ ಮಾಡಿದರೆ ಒಂದು ವಿಶ್ವಾಸದಲ್ಲಿ ಆ ಭೂಮಿಯ ವ್ಯವಹಾರಗಳು ಮಾಡ್ಕೋಬೇಕಲ್ವೇ? ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.